Jalagara, a poetic drama written by Kuvempu and translated by N.S. Raghunath. The Jalagara, written in 1928, it is originally written in Kannada. It exploring caste system and social injustice. Scene 1. Godness Earth. Godness Earth. It is a welcoming address to the Dawn. The speaker addresses Dawn as a close friend and invites her to rise over Udayachala, the mythical east mountain where the sun is said to rise. ಅಂದರೆ ಬಾಗೆಳತಿ ಉದಯಚಲ ಮೇಲೆ ನಿಂತು ಸೂರ್ಯೋದಯವನ್ನು ತರಲು ಅಂದರೆ ಜಗತ್ತಿಗೆ ಹೊಸ ಭರವಸೆ ಮತ್ತು ಬೆಳಕನ್ನು ನೀಡಲು ಅನ್ವಯಿಸುತ್ತಿದೆ. ಇದು ಕತ್ತಲೆಯಿಂದ ಬೆಳಕಿನೆಡೆಗೆ. This refers to the vibrant red and orange color of the sunrise as a beautiful piece of jewelry brought by the morning. ಬೆಳಕಿನ ಮುಂಜಾನೆ ತಂದ ಸುಂದರ ಕೆಂಪು ಕಿತ್ತಳೆಯ ರತ್ನ. As dawn arrives, it clears away the morning fog and gently touches the plants and nature below. ಅಂದರೆ ಮುಂಜಾನೆ ಬರುತ್ತಿದ್ದಂತೆ ಅದು ಬೆಳಕಿನ ಮಂಜನ್ನು ತೆರವುಗೊಳಿಸುತ್ತದೆ ಮತ್ತು ಕೆಳಗಿನ ಸಸ್ಯಗಳು ಮತ್ತು ಪ್ರಕೃತಿಯನ್ನು ನಿಧಾನವಾಗಿ ಸ್ಪರ್ಶಿಸುತ್ತದೆ. The light of the morning spread across the entire landscape from small hills to high peak. ಅಂದರೆ ಬೆಳಗಿನ ಬೆಳಕು ಸಣ್ಣ ಬೆಟ್ಟಗಳಿಂದ ಹಿಡಿದು ಎತ್ತರದ ಶಿಖರಗಳವರೆಗೆ ಇಡೀ ಭೂದೃಶ್ಯದಂತ ಹರಡುತ್ತದೆ. The dawn is responsible for wake up nature, singing birds to start singing and the morning wind to begin blowing. ಪ್ರಕೃತಿಯನ್ನು ಎಚ್ಚರಗೊಳಿಸಲು ಪಕ್ಷಿಗಳು ಆಡಲು ಪ್ರಾರಂಭಿಸಲು ಮತ್ತು ಬೆಳಕಿನ ಗಾಳಿ ಬೀಸುವುದನ್ನು ಪ್ರಾರಂಭಿಸುತ್ತದೆ. ದ ಸ್ಪೀಕರ್ ಆಕ್ಟ್ಸ್ ಡೌನ್ ಟು ಬ್ರಿಂಗ್ ಎ ಕಲಶ ಫಿಲ್ಡ್ ವಿತ್ ಹ್ಯಾಪಿನೆಸ್ ಒನ್ಸ್ ಅಗೇನ್ ವಾರ್ಮ್ಲಿ ವೆಲ್ಕಮ್ ಹರ್ ಅರಿವಲ್. ಮುಂಜಾನೆ ಸಂತೋಷದಿಂದ ತುಂಬಿದ ಕಳಶ ತರಲು ಕೇಳುತ್ತಾನೆ. ಮತ್ತೊಮ್ಮೆ ಅವಳ ಆಗಮನವನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾನೆ. The flower arrives in the morning dew drops that looks like a string of prayer beads. This suggests a scared or pure beginning to its day. ಅಂದರೆ ಇಬ್ಬನಿ ಹನಿಗಳಿಂದ ಅಲಂಕರಿಸಲ್ಪಟ್ಟ ಹೂವು ಬೆಳಗ್ಗೆ ಅರಳುತ್ತದೆ. ಅದು ಪ್ರಾರ್ಥನಾ ಮಣಿಗಳ ದಾರದಂತೆ ಕಾಣುತ್ತದೆ. ಇದು ಅದರ ದಿನಕ್ಕೆ ಪವಿತ್ರ ಅಥವಾ ಶುದ್ಧ ಆರಂಭವನ್ನು ಸೂಚಿಸುತ್ತದೆ. The flower is dressed in its own petals and surrounded by the other blowing plants of the forest, embracing its natural beauty. ಹಂಗಂದರೆ ಹೂವು ತನ್ನದೇ ಆದ ದಳಗಳಿಂದ ಅಲಂಕರಿಸಲ್ಪಟ್ಟಿದೆ ಮತ್ತು ಕಾಡಿನ ಇತರ ಹೂ ಬಿಡುವ ಸಸ್ಯಗಳಿಂದ ಆವೃತವಾಗಿದೆ. ಅದರ ನೈಸರ್ಗಿಕ ಸೌಂದರ್ಯವನ್ನು ಹೇಳುತ್ತಿದೆ. ಕಂಟಿನ್ಯೂಯಿಂಗ್ ದ ಮೆಟಫೋರ್ ಆಫ್ ಕ್ಲಾತಿಂಗ್ ಇಟ್ಸ್ ಗ್ರೀನ್ delicate leaves are described as a traditional Indian garment wrapping around it gracefully. ಹಂಗಂದರೆ ಬಟ್ಟೆಯ ರೂಪಕವನ್ನು ಮುಂದುವರೆಸುತ್ತಾ ಅದರ ಹಸಿರು ಸೂಕ್ಷ್ಮ ಎಲೆಗಳನ್ನು ಸಾಂಪ್ರದಾಯಿಕ ಭಾರತೀಯ ಉಡುಪು. The vibrant red of certain flower is compared to ಕುಂಕುಮ. ಕೆಲವು ಹೂಗಳ ರೋಮಾಂಚಕ ಕೆಂಪು ಬಣ್ಣವನ್ನು ಕುಂಕುಮಕ್ಕೆ ಹೋಲಿಸಲಾಗುತ್ತದೆ. The flower adds beauty and a sense of life to the quick series of grand atmosphere of the acid forest. ಅಂದರೆ ಪ್ರಾಚೀನ ಕಾಡಿನ ಶಾಂತ ಗಂಭೀರ ಮತ್ತು ಭವ್ಯವಾದ ವಾತಾವರಣಕ್ಕೆ ಈ ಹೂವು ಸೌಂದರ್ಯ ಮತ್ತು ಜೀವನದ ಅರ್ಥವನ್ನು ನೀಡುತ್ತದೆ. Thought its beauty, the flower creates magical connection between all living things, symbolizing the love inherent in nature. ಅಂದರೆ ತನ್ನ ಸೌಂದರ್ಯ ಮತ್ತು ಪರಿಮಳದ ಮೂಲಕ ಹೂವು ಎಲ್ಲ ಜೀವಿಗಳ ನಡುವೆ ಮಾಂತ್ರಿಕ ಸಂಪರ್ಕವನ್ನು ಸೃಷ್ಟಿಸುತ್ತದೆ. ಇದು ಪ್ರಕೃತಿಯಲ್ಲಿ ಅಂತರಂಗವಾಗಿರುವ ಪ್ರೀತಿಯನ್ನು ಸಂಕೇತಿಸುತ್ತದೆ. The flower calls out to the early morning light, welcoming the new day with enjoy and movement. The dawn arrives by passing over the fields and branches where flowers are blooming,
ಟ್ರೀಟಿಂಗ್ ದ ಪೆಟ್ ಆಫ್ ಬ್ಲೂಮ್ಸ್ ಲೈಕ್ ಎ ಬ್ಯೂಟಿಫುಲ್ ಪಾತ್. ಹಂಗಂದರೆ ಹೂವು ಬೆಳಕಿನ ಬೆಳಕನ್ನು ಕರೆಯುತ್ತದೆ, ಹೊಸ ದಿನವನ್ನು ಸಂತೋಷ ಮತ್ತು ಚಲನೆಯೊಂದಿಗೆ ಸ್ವಾಗತಿಸುತ್ತದೆ. ಹೂವುಗಳು ಅರಳಿರುವ ಹೊಲಗಳು ಮತ್ತು ಗೊಂಬೆಗಳ ಮೇಲೆ ಹಾದು ಹೋಗುವ ಮೂಲಕ ಮುಂಜಾನೆ ಆಗಮಿಸುತ್ತದೆ. ಹೂವುಗಳ ಕಾರ್ಪೆಟನ್ನು ಸುಂದರವಾದ ಹಾದಿ. This passage describes the entrance of a jalagara onto the stage. Humming and singing, he carries a basket and broom. He is surrounding before beginning his work. It is a early morning and a thick white mist make the street visible. Jalagara decide to rest on a high quarry and wait for the mist to lift before he begins his work. ಅಂದರೆ ಬಿಳಿ ಮಂಜು ಬೀದಿಗಳನ್ನು ಅಗೋಚರವಾಗಿಸುತ್ತದೆ. ಜಲಗಾರ ತನ್ನ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಎತ್ತರದ ಕ್ವಾರಿಯಲ್ಲಿ ವಿಶ್ರಾಂತಿ ಪಡೆಯಲು ಮತ್ತು ಮಂಜು ಎತ್ತುವವರೆಗೆ ಕಾಯಲು ನಿರ್ಧರಿಸುತ್ತಾನೆ.